ಪಾಸ್ಕಾ ಕಾಲದ 7ನೆಯ ಮಂಗಳವಾರ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಪೌಲನು ಮಿಲೇತದಿಂದ ಎಫೆಸಕ್ಕೆ ಸಮಾಚಾರ ಕಳುಹಿಸಿ ಅಲ್ಲಿನ ಧರ್ಮಸಭೆಯ ಪ್ರಮುಖರನ್ನು ಬರಮಾಡಿಕೊಂಡನು. ಬಂದ ಮೇಲೆ ಅವರಿಗೆ ಹೀಗೆಂದನು: ನಾನು ಏಷ್ಯಾ ಪ್ರಾಂತ್ಯದಲ್ಲಿ ಕಾಲಿಟ್ಟ ದಿನ ಮೊದಲುಗೊಂಡು ಇಂದಿನವರೆಗೆ ನಿಮ್ಮ ಮಧ್ಯೆ ಹೇಗೆ ಬಾಳಿದೆನೆಂದು ನಿಮಗೆ ತಿಳಿದಿದೆ. ಯಹೂದ್ಯರ ಕುತಂತ್ರಗಳಿಂದ ನನಗೆ ಬಂದೊದಗಿದ ಸಂಕಷ್ಟಗಳಲ್ಲಿ ನಾನು ಅತಿ ನಮ್ರತೆಯಿಂದಲೂ ಕಣ್ಣೀರಿಡುತ್ತಲೂ ಪ್ರಭುವಿನ ಸೇವೆ ಮಾಡಿಕೊಂಡು ಬಂದೆನು. ನಿಮಗೆ ಹಿತಕರವಾದುದೆಲ್ಲವನ್ನು ಬಹಿರಂಗದಲ್ಲೂ ಮನೆಗಳಲ್ಲೂ ಹಿಂಜರಿಯದೆ ಬೋಧಿಸಿದ್ದೇನೆ ಹಾಗೂ ಕಲಿಸಿದ್ದೇನೆ. ಪಾಪಕ್ಕೆ ಪಶ್ಚಾತ್ತಾಪಪಟ್ಟು ದೇವರಿಗೆ ಅಭಿಮುಖರಾಗಬೇಕು, ನಮ್ಮ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಡಬೇಕು ಎಂದು ಯಹೂದ್ಯರಿಗೂ ಗ್ರೀಕರಿಗೂ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ಈಗಲಾದರೂ ಪವಿತ್ರಾತ್ಮ ಪರವಶನಾಗಿ ನಾನು ಜೆರುಸಲೇಮಿಗೆ ಹೋಗುತ್ತಿದ್ದೇನೆ. ಅಲ್ಲಿ ನನಗೇನು ಸಂಭವಿಸುವುದೋ ತಿಳಿಯದು. ಸೆರೆಮನೆ ಹಾಗೂ ಸಂಕಷ್ಟಗಳು ನನಗಾಗಿ ಕಾದಿವೆ ಎಂದು ಪವಿತ್ರಾತ್ಮ ಪ್ರತಿಯೊಂದು ಪಟ್ಟಣದಲ್ಲೂ ಕೊಟ್ಟ ಎಚ್ಚರಿಕೆ ಮಾತ್ರ ಸ್ಪಷ್ಟವಾಗಿದೆ. ನನಗಾದರೂ ನನ್ನ ಪ್ರಾಣವು ತೃಣಕ್ಕೆ ಸಮಾನ. ಪ್ರಭು ಯೇಸು ನನಗೆ ವಿಧಿಸಿದ ಆಯೋಗವನ್ನು, ಅಂದರೆ ದೈವಾನುಗ್ರಹ ಕುರಿತಾದ ಶುಭ ಸಂದೇಶವನ್ನು ಸಾಕ್ಷ್ಯಪೂರ್ವಕವಾಗಿ ಸಾರುವ ಆಯೋಗವನ್ನು ಪೂರೈಸುತ್ತಾ ನನ್ನ ಬಾಳಿನ ಗುರಿಯನ್ನು ಮುಟ್ಟುವೆನಾದರೆ ನನಗೆ ಅಷ್ಟೇ ಸಾಕಾಗಿದೆ. ಹೀಗೋ ಇಷ್ಟು ದಿನ ದೇವರ ಸಾಮ್ರಾಜ್ಯವನ್ನು ಪ್ರಕಟಿಸುತ್ತಾ ನಿಮ್ಮ ಮಧ್ಯೆ ಸಂಚರಿಸಿದ ನನ್ನ ಮುಖವನ್ನು ಇನ್ನು ಮುಂದೆ ನೀವು ಯಾರೂ ಕಾಣಲಾರಿರಿ ಎಂದು ನಾನು ಬಲ್ಲೆ. ಇಂತಿರಲು ನಾನು ನಿಮಗೆ ಸಾರಿ ಹೇಳುವುದೇನೆಂದರೆ, ನಿಮ್ಮಲ್ಲಿ ಯಾರಾದರೂ ನಾಶವಾದರೆ ಅದಕ್ಕೆ ನಾನು ಹೊಣೆಯಲ್ಲ. ಏಕೆಂದರೆ ದೈವ ಯೋಜನೆಯನ್ನು ಕಿಂಚಿತ್ತೂ ಮರೆಯ ಮಾಚದೆ ತಿಳಿಯಪಡಿಸಿದ್ದೇನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನ್ನು, ಸಂಕೀರ್ತಿಸಿರಿ ನೀವೆಲ್ಲರೂ ಪ್ರಭುವನ್ನು. ದೇವ, ಹೇರಳವಾಗಿ ನೀ ಸುರಿಮಳೆಗರೆದೆ ಬತ್ತಿದ ನಿನ್ನ ಸ್ವತ್ತನ್ನು ಸಮೃದ್ಧಿಗೊಳಿಸಿದೆ. ವಸತಿಯಾಯಿತು ನಿನ್ನ ಜನಮಂದೆಗೆ, ಆಸ್ತಿಯಿಂದೊದಗಿಸಿದೆ ದೀನ ದಲಿತರಿಗೆ. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನ್ನು. ಸ್ತುತಿಯಾಗಲಿ ನಮ್ಮನ್ನು ಉದ್ಧರಿಸುವ ದೇವನಿಗೆ, ನಮ್ಮನ್ನು ದಿನ ಬಿಡದೆ ಸಹಿಸಿಕೊಳ್ಳುವ ಪ್ರಭುವಿಗೆ. ನಮ್ಮ ದೇವರು ಜೀವೋದ್ಧಾರಕ ದೇವರು ಹೌದು. ಸಾವಿಂದ ತಪ್ಪಿಸುವ ಶಕ್ತಿ ಸ್ವಾಮಿ ದೇವರದು. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನ್ನು. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಟ್ಟು ಹೋಗುವುದಿಲ್ಲ. ನಿಮ್ಮ ಬಳಿಗೆ ಪುನಃ ಬರುತ್ತೇನೆ. ಆಗ ನಿಮ್ಮ ಹೃದಯಗಳು ಸಂತೋಷಭರಿತವಾಗುವುವು. ಅಲ್ಲೆಲುಯ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಅವರೊಡನೆ ಹೀಗೆ ಮಾತನಾಡಿದ ಮೇಲೆ ಆಕಾಶದತ್ತ ಕಣ್ಣೆತ್ತಿ ನೋಡಿ, ಪಿತನೇ, ನಿರೀಕ್ಷಿಸಿದ ಗಳಿಗೆ ಬಂದಿದೆ. ನಿಮ್ಮ ಪುತ್ರನು ನಿಮ್ಮ ಮಹಿಮೆಯನ್ನು ಬೆಳಗಿಸುವಂತೆ ನೀವು ಆತನ ಮಹಿಮೆಯನ್ನು ಬೆಳಗಿಸಿರಿ. ನರಮಾನವರೆಲ್ಲರ ಮೇಲೆ ನೀವು ಆತನಿಗೆ ಅಧಿಕಾರವನ್ನು ಕೊಟ್ಟಿರುವಿರಿ. ಇದರಿಂದಾಗಿ ನೀವು ಆತನಿಗೆ ಒಪ್ಪಿಸಿರುವ ಎಲ್ಲರಿಗೆ ನಿತ್ಯ ಜೀವವನ್ನು ಆತನು ನೀಡುವನು. ಏಕೈಕ ನಿಜ ದೇವರಾದ ನಿಮ್ಮನ್ನು ನೀವು ಕಳುಹಿಸಿಕೊಟ್ಟ ಯೇಸುಕ್ರಿಸ್ತರನ್ನು ಅರಿತುಕೊಳ್ಳುವುದೇ ನಿತ್ಯ ಜೀವ. ನೀವು ನನಗೆ ಕೊಟ್ಟ ಕಾರ್ಯವನ್ನು ನಾನು ಮಾಡಿ ಮುಗಿಸಿ ನಿಮ್ಮ ಮಹಿಮೆಯನ್ನು ಜಗತ್ತಿಗೆಲ್ಲ ತೋರ್ಪಡಿಸಿದೆನು. ಪಿತನೇ, ಈ ಜಗತ್ತು ಉಂಟಾಗುವ ಮೊದಲೇ ನಿಮ್ಮೊಡನೆ ನನಗಿದ್ದ ಅದೇ ಮಹಿಮೆಯನ್ನು ಕೊಟ್ಟು ನನ್ನನ್ನು ಈಗ ನಿಮ್ಮ ಸನ್ನಿಧಿಯಲ್ಲಿ ಮಹಿಮೆಪಡಿಸಿರಿ. ನೀವು ಲೋಕದಿಂದ ಆರಿಸಿ ನನಗೆ ಕೊಟ್ಟ ಜನರಿಗೆ ನಿಮ್ಮ ನಾಮವನ್ನು ತಿಳಿಯಪಡಿಸಿದ್ದೇನೆ. ಇವರು ನಿಮ್ಮವರಾಗಿದ್ದರು, ಆದರೂ ಇವರನ್ನು ನನಗೆ ಕೊಟ್ಟಿರಿ.
ನಿಮ್ಮ ಮಾತಿಗೆ ವಿಧೇಯರಾಗಿ ಇವರು ನುಡಿದಿದ್ದಾರೆ. ನೀವು ನನಗೆ ಕೊಟ್ಟಿದ್ದೆಲ್ಲವೂ ನಿಜವಾಗಿ ನಿಮ್ಮಿಂದಲೇ ಬಂದಿರುವುದೆಂದು ಈಗ ಅವರಿಗೆ ತಿಳಿದಿದೆ. ನಿಮ್ಮಿಂದ ನಾನು ಕಲಿತುದೆಲ್ಲವನ್ನು ಇವರಿಗೆ ತಿಳಿಯಪಡಿಸಿದ್ದೇನೆ. ಅವುಗಳನ್ನು ಅವರು ಅಂಗೀಕರಿಸಿ ನಿಮ್ಮಿಂದಲೇ ನಾನು ಬಂದದ್ದು ನಿಜವೆಂದು ಅರಿತುಕೊಂಡಿದ್ದಾರೆ. ನನ್ನನ್ನು ಕಳುಹಿಸಿದ್ದು ನೀವೇ ಎಂದು ವಿಶ್ವಾಸಿಸಿದ್ದಾರೆ. ನಾನು ಪ್ರಾರ್ಥಿಸುವುದು ಇವರಿಗಾಗಿ, ಲೋಕಕ್ಕಾಗಿ ಅಲ್ಲ. ನೀವೇ ನನಗೆ ಕೊಟ್ಟವರಿಗಾಗಿ ಪ್ರಾರ್ಥಿಸುತ್ತೇನೆ, ಏಕೆಂದರೆ ಇವರು ನಿಮ್ಮವರು. ಇವರಿಂದ ನನಗೆ ಮಹಿಮೆ ಉಂಟಾಗಿದೆ. ನನ್ನದೆಲ್ಲವೂ ನಿಮ್ಮದೇ, ನಿಮ್ಮದು ಎಲ್ಲವೂ ನನ್ನದೇ. ನಾನಿನ್ನು ಲೋಕದಲ್ಲಿ ಇರುವುದಿಲ್ಲ, ಇವರಾದರೂ ಲೋಕದಲ್ಲಿ ಇರುತ್ತಾರೆ. ನಾನು ನಿಮ್ಮ ಬಳಿಗೆ ಬರುತ್ತಿದ್ದೇನೆ. ಪವಿತ್ರ ಪಿತನೇ, ನಾವು ಒಂದಾಗಿರುವಂತೆ ನೀವು ನನಗೆ ಕೊಟ್ಟಿರುವ ಇವರು ಒಂದಾಗಿರುವ ಹಾಗೆ ನಿಮ್ಮ ನಾಮದ ಶಕ್ತಿಯನ್ನು ಇವರನ್ನು ಸುರಕ್ಷಿತವಾಗಿರಿಸಿರಿ ಎಂದು ಪ್ರಾರ್ಥಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಸ್ಪರ್ಶ ಮನ ತಲುಪಿದೆ. ಒಂಟಿಯಾದ ದಾರಿಯಲ್ಲಿ ನಿನ್ನ ನೆರಳು ಜೊತೆಯಾಗಿದೆ. ಕಳೆದು ಹೋದ ಕನಸುಗಳಿಗೂ ನಿನ್ನ ಪ್ರೀತಿ ಜೀವವಾಗಿದೆ. ನನ್ನ ಉಸಿರಿನ ಪ್ರತಿಧ್ವನಿಯಲಿ ನಿನ್ನ ಹೆಸರೇ ಕೇಳುತ್ತಿದೆ. ಒಡೆದ ನನ್ನ ಹೃದಯದಲ್ಲಿ ನಿನ್ನ ಕೃಪೆ ಹರಿಯುತ್ತಿದೆ. ನೀನೇ
ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ, ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಸೃಷ್ಟಿಕರ್ತನು ನಾ. ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ, ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಸೃಷ್ಟಿಕರ್ತನು ನಾ. ನನ್ನ ರೂಪದಲ್ಲಿ ನಿನ್ನ ಸೃಷ್ಟಿ ಮಾಡಿದೆ ಕಂದ, ಅಂಗೈಯಲ್ಲಿ ನಿನ್ನ ರೂಪ ಬರೆದಿರುವೆ ನನ್ನ ಚಿನ್ನ. ನನ್ನ ರೂಪದಲ್ಲಿ ನಿನ್ನ ಸೃಷ್ಟಿ ಮಾಡಿದೆ ಕಂದ, ಅಂಗೈಯಲ್ಲಿ ನಿನ್ನ ರೂಪ ಬರೆದಿರುವೆ ನನ್ನ ಚಿನ್ನ. ನೀ ನನ್ನ ಉಸಿರಲ್ಲವಾ, ನೀ ನನ್ನ ಮುತ್ತಲ್ಲವಾ, ನೀ ನನ್ನ ಉಸಿರಲ್ಲವಾ, ನೀ ನನ್ನ ಮುತ್ತಲ್ಲವಾ, ನೀಗುವೆನ ಸಂಕಟವ, ನೀಡುವೆನ ಸಂತೋಷವ. ಹೆತ್ತವರು ಮರೆತರು ಮರೆಯೇನು ನಾ ಚಿನ್ನ. ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ, ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಸೃಷ್ಟಿಕರ್ತನು ನಾ. ನಿನ್ನ ಬಗ್ಗೆ ನನಗೊಂದು ಆಲೋಚನೆ ಇದೆ ಕಂದ, ನಾಶವಿಲ್ಲ ಇನ್ನೆಂದು, ಉದ್ಧಾರವೇ ನಿನಗೆ ಎಂದು. ನಿನ್ನ ಬಗ್ಗೆ ನನಗೊಂದು ಆಲೋಚನೆ ಇದೆ ಕಂದ, ನಾಶವಿಲ್ಲ ಇನ್ನೆಂದು, ಉದ್ಧಾರವೇ ನಿನಗೆ ಎಂದು. ನೀ ನನ್ನ ಮುತ್ತಲ್ಲವಾ, ನೀ ನನ್ನ ಸ್ವತ್ತಲ್ಲವಾ, ನೀ ನನ್ನ ಮುತ್ತಲ್ಲವಾ, ನೀ ನನ್ನ ಸ್ವತ್ತಲ್ಲವಾ. ಆರೋಗ್ಯವ ನೀಡುವೆನಾ, ಆನಂದವ ನೀಡುವೆನಾ, ಬೆಟ್ಟ ಗುಡ್ಡಗಳಗಲಿದರು ನನ್ನ ಪ್ರೇಮ ಶಾಶ್ವತ ಚಿನ್ನ. ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ, ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಸೃಷ್ಟಿಕರ್ತನು ನಾ.
ಜೀವವನ್ನೇ ಕೊಟ್ಟು ನಿನ್ನ ನಾ ಕೊಂಡೇರನ್ನ. ನಿನಗಾಗಿ ನನ್ನ ಹೃದಯ ಮಿಡಿದಿದೆ ನೋಡು ಕಂದ. ನನ್ನ ಜೀವವನ್ನೇ ಕೊಟ್ಟು ನಿನ್ನ ನಾ ಕೊಂಡೇರನ್ನ. ನಿನಗಾಗಿ ನನ್ನ ಹೃದಯ ಮಿಡಿದಿದೆ ನೋಡು ಕಂದ. ನೀ ನನ್ನ ಉಸಿರಲ್ಲವಾ, ನೀ ನನ್ನ ಮುತ್ತಲ್ಲವಾ, ನೀ ನನ್ನ ಉಸಿರಲ್ಲವಾ, ನೀ ನನ್ನ ಮುತ್ತಲ್ಲವಾ. ಮುಪ್ಪಿನಲ್ಲೂ ನಾನಿರುವೆ, ನಿನ್ನ ಹೊತ್ತು ನಾನಡೆ. ಸಫಲವಾಗದು ನಿನ್ನ ವಿರುದ್ಧ ಪ್ರಯೋಗಿಸಿದ ಆಯುಧ. ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ. ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಸೃಷ್ಟಿ ಕರ್ತನು ನಾ. ಕಣ್ಣೀರೇಕೆ ನನ್ನ ಕಂದ, ನಾನಿಲ್ಲವೇ ನಿನ್ನ ಸಂಗ. ನಿನ್ನ ಬಗ್ಗೆ ಚಿಂತಿಸುವ ನಿನ್ನ ಪ್ರಿಯ ಯೇಸುವೆನಾ. ಆಕಾಶದ ದೇವರೇ, ನಿನ್ನ ಕಡೆ ನಾನು ನೋಡುತ್ತಿದ್ದೇನೆ. ನಿನ್ನ ಕಡೆ ನೋಡುತ್ತಿದ್ದೇನೆ. ಯೇಸು ನನ್ನ ಆಶ್ರಯವೇ, ನಿನ್ನಲ್ಲೇ ನಂಬಿಕೆ. ನಿನ್ನ ಕಡೆ ನೋಡುತ್ತಿದ್ದೇನೆ. ದಾರಿ ತಪ್ಪಿದವನು ನಾನು, ಬೆಳಕು ಕಾಣದೆ ನಡೆಯುತ್ತಿದ್ದೇನೆ. ನಿನ್ನ ಕೈ ಹಿಡಿದು ನಡೆಸು ನನ್ನ ಯೇಸುವೇ. ಯೇಸು ನನ್ನ ಮೇಲೆ ಕರುಣೆ ತೋರು, ನನ್ನನ್ನು ಕಾಪಾಡು. ನಿನ್ನ ಪ್ರೀತಿಯಲ್ಲಿ ಇರಿಸು, ನಿನ್ನ ಕಡೆ ನೋಡುತ್ತಿದ್ದೇನೆ. ಗಾಯವಾದ ಹೃದಯವಿದು, ನೋವಿನಿಂದ ಅಳುತ್ತಿದೆ. ನಿನ್ನ ಸ್ಪರ್ಶದಿಂದ ದೇವರೇ ನನ್ನನ್ನು ಗುಣಪಡಿಸು. ಯೇಸು ನನ್ನ ಮೇಲೆ
ನಿನ್ನಿಂದ ದೂರವಾಗೇನಯ್ಯ. ನಿನ್ನ ಕೃಪೆಯಿಂದ ಯೇಸು ಎತ್ತಿ ನಿಲ್ಲಿಸು. ಯೇಸು ನನ್ನ ಮೇಲೆ ಕರುಣೆ ತೋರು, ನನ್ನನ್ನು ಕಾಪಾಡು. ನಿನ್ನ ಮಡಿಲಲ್ಲಿ ಇರಿಸು, ನಿನ್ನ ಕಡೆ ನೋಡುತ್ತಿದ್ದೇನೆ. ಆಕಾಶದ ದೇವರೇ, ನಿನ್ನ ಕಡೆ ನಾನು ನೋಡುತ್ತಿದ್ದೇನೆ. ನಿನ್ನ ಕಡೆ ನೋಡುತ್ತಿದ್ದೇನೆ. ನನ್ನ